ಸೇವೆ ಮಾಡುವ ಬಸವನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ ಮನವಯನಗೆ ನೀಡಯ್ಯ ಭಾವ ತುಂಬಿ ವಚನ ಹಾಡುವ ಭಾವ ತುಂಬಿ ವಚನ ಹಾಡುವ ಗುಣವಯನಗೆ ಹರಿಸಯ್ಯ ಗುಣವಯನಗೆ ಹರಿಸಯ್ಯ ಬಸವನಿನ್ನ ಸೇವೆ ಮಾಡುವ ಬಸವನಿನ್ನ ಸೇವೆ ಮಾಡುವ ಮನವಯನಗೆ ನೀಡಯ್ಯ ಮನವಯನಗೆ ನೀಡಯ್ಯ ಭಕ್ತಿಯಿಂದ ಭಜಿಸುವಂಥ ಭಕ್ತಿಯಿಂದ ಭಜಿಸುವಂಥ ನಾನು ಹೆಚ್ಚಿಗೆ ವಿಶ್ಲೇಷಣೆಗಳನ್ನು ಮಾಡುವುದಿಲ್ಲ. ಯಾಕಂದರೆ ಇತ್ತೀಚೆಗೆ ಬಸವ ಧರ್ಮ ಲಿಂಗಾಯತ ಧರ್ಮ ಅನ್ನೋದು ಬಸವಣ್ಣವ್ರು ಬೇರೆ ಅಲ್ಲ, ಸಮಾಜ ಬೇರೆ ಅಲ್ಲ. ಬಹುಶಃ ನಾವು ನಮ್ಮ ಜೀವಿತ ಅವಧಿಯೊಳಗೆ ಯಾರಾದರೂ ಸಮಾಜದೊಳಗೆ ವರ್ಗಗಳನ್ನು ನೆನಪಾರಿ ಬೇರೆ ಧರ್ಮ ಸಂಪ್ರದಾಯಗಳನ್ನೆಲ್ಲೂ ಸಮಾನವಂತವಾಗಿ ಕಂಡವರು ಯಾರಾದರೂ ಇದ್ದರೆ ಅದು ಬಸವಣ್ಣವರು ಅಂತಕ್ಕಂಥದ್ದನ್ನು ನಾವೆಲ್ಲ ಸ್ಮರಿಸ್ತೇವೆ. ಮತ್ತು PUCಯಲ್ಲಿ ರ್ಯಾಂಕ್ ಪಡೆದಂತಹ ವಿದ್ಯಾರ್ಥಿಗಳಿಗೆ ಗೌರವ ಮತ್ತು ಸನ್ಮಾನವನ್ನು ಆಚರಿಸುವಂಥ ಕಾರ್ಯಕ್ರಮವನ್ನು ಈ ಹಾಡಿನ ಸಂಸ್ಥೆ ಬೆಳೆಸಿಕೊಂಡು ಬಂದಿದೆ. ಹಾಗೆ ಈ ಹಾಡಿಗೆ ನಾನು ನಿನ್ನೆ ಒಂದು ಶಬ್ದಕೋಶದಲ್ಲಿ ಹುಡುಕಿದೆ. ಹಾಡಿನ ಅಂತಂದರೆ ಹಾಡು, ಪದಗಳನ್ನು ಸ್ಪಷ್ಟವಾಗಿ ಮಾತನಾಡು, ವಾಕ್ಯವನ್ನು ಶುದ್ಧವಾಗಿ ಹೇಳುವುದು. ಹಾಗಾಗಿ ಹಾಡಿನ ಒಂದು ಶಬ್ದಕ್ಕೂ ಕೂಡ ತನ್ನದೇ ಆದಂಥ ಮಹತ್ವ ಇದೆ. ಆ ಒಂದು ವೇದವಾಕ್ಯ ಬಸವ ತತ್ವದ ಮೂಲಕ ಕಾರ್ಯವನ್ನು ಶೋಭಾ ಮೇಡಮ್ ಹಾಗೂ SS ಹಾಡಿನ ಶಿಕ್ಷಕ ದಂಪತಿಗಳು ಸರ್ವತೋಮುಖವಾಗಿ ಬೆಳವಣಿಗೆ ಮುಖಾಂತರವಾಗಿ ತಮ್ಮ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಬಸವ ತತ್ವದ ಆಧಾರದ ಮೇಲೆ ಮಾಡುವಂಥ ಇವರ ಒಂದು ಕಾರ್ಯ ಬಹಳಷ್ಟು ತುಂಬ ಶ್ಲಾಘನೀಯ. ಗುಣವಯನಗೆ ಹರಿಸಯ್ಯ ಗುಣವಯನಗೆ ಈ ರೀತಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದು ಮತ್ತು ಸಾರ್ವಜನಿಕರು ನೋಡೋದು, ಭೇಟಿಯಾಗೋದು, ಇವನ್ನೆಲ್ಲ ನೋಡುತ್ತಾ ಇರೋದು ಸಂತೋಷ ಆಗ್ತಾ ಇದೆ. ಕಾರಣ ಇಲ್ಲಿ ಕರೆಸಿ ಅತಿಥಿ ಸ್ಥಾನ ಕೊಟ್ಟು ಹಾರೈಸಿದ್ದಕ್ಕೆ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಕ್ತಿಯಿಂದ ಭಜಿಸುವಂಥ ಭಕ್ತಿಯಿಂದ ಭಜಿಸುವಂಥ ಭಾಗ್ಯವೆನಗೆ ತೋರಯ್ಯ ಕಾಮ ತೊರೆದು ನಿಷ್ಕಾಮನಾಗುವ ಕಾಮ ತೊರೆದು ನಿಷ್ಕಾಮನಾಗುವ ಬುದ್ಧಿಯನಗೆ ತುಂಬಯ್ಯ ಸತ್ಯ ರೂಪವ ನಿತ್ಯ ನೋಡುವ ಸತ್ಯ ರೂಪವ ನಿತ್ಯ ನೋಡುವ
ಬಸವನಿನ್ನ ಸೇವೆ